ನಮಸ್ಕಾರ ವೀಕ್ಷಕರೇ, ನಾವೀಗ ಧಾರವಾಡ ಕೃಷಿ ಮೇಳದಲ್ಲಿದ್ದೀವಿ. ಸೊ ಇಲ್ಲಿ ಕರ್ನಾಟಕ ಸಹಕಾರ ಕುಕ್ಕುಟ ಮಹಾಮಂಡಳ ನಿಯಮಿತ ಪ್ರಾದೇಶಿಕ ಕಚೇರಿ ಅಂತಿದೆ. ಸೊ ಬನ್ನಿ ಇವ್ರ ಹತ್ರ ಕೋಳಿ ಸಾಕಾಣಿಕೆ ಬಗ್ಗೆ ಒಂದಷ್ಟು ಮಾಹಿತಿನ ಪಡ್ಕೊಂಡ್ಬರೋಣ. ಸರ್ ನಮಸ್ಕಾರ ಸರ್, ನಿಮ್ದೊಂದು ಪರಿಚಯ ಮಾಡ್ಕೊಳ್ಳಿ ಸರ್. ನಮಸ್ತೆ, ನಾನು HB ಸಮನೂರ್ ಅಂತ ಹೇಳಿ ಜಾನುವಾರು ಅಧಿಕಾರಿ ಅಂತ ಹೇಳಿ ಕರ್ನಾಟಕ ಸಹಕಾರಿ ಕುಕ್ಕುಟ ಮಹಾಮಂಡಳಿ ರಾಯಪುರ ಧಾರವಾಡದಲ್ಲಿ ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ಕೃಷಿ ಮೇಳದಲ್ಲಿ ನಮ್ದು ವನಶ್ರೀ ಅಂತೇಳಿ ಕರ್ನಾಟಕದಲ್ಲಿ ಹೊಸದಾಗಿ ಇದೊಂದು ತಳಿ ಪರಿಚಯ ಮಾಡಕ್ಕ ಇಲ್ಲೊಂದು ಶಾಪ್ ಇಟ್ಟಿದ್ದೇವೆ ನಮ್ಮ ಕುಕ್ಕುಟ ಮಹಾಮಂಡಳಿ ಯಂತ್ರ. ಇದು ವನಶ್ರೀ ಅನ್ನುವಂತ ಇದೊಂದು ತಳಿ ಏನಿದೆ, ಇದು ರೈತರಿಗೆ ಬಹಳ ಉಪಯೋಗವಾದಂತಹ ತಳಿ ಇರೋದ್ರಿಂದ ನಾವು ಇದನ್ನ ಪರಿಚಯ ಮಾಡಿಸ್ತಾ ಇದ್ದೇವೆ. ಈಗ ಈ ತಳಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇದು ತಾನಾಗಿ ತತ್ತಿ ಹಾಕಿ ಮರಿ ಮಾಡುವಂತಹ ಒಂದು ಸುಧಾರಿತ ತಳಿ. ಯಾವುದೇ ಸುಧಾರಿತ ತಳಿಯಲ್ಲಿ ಮರಿ ಮಾಡುವಂತಹ ಒಂದು ಗುಣಲಕ್ಷಣ ಇರೋದಿಲ್ಲ. ಈ ವನಶ್ರೀಯಲ್ಲಿ ಮರಿ ಮಾಡುವಂತಹ ಗುಣಲಕ್ಷಣ ಇದೆ. ಆಮೇಲೆ ಇದು ಮುಂಗಲಿ ನಾಯಿಗೆ ಸಿಗಲಾರದಂತ ಇದು ಕಾಲು ಉದ್ದಿರೋದ್ರಿಂದ ಇದು ಹಿತ್ತಲು ಕೋಳಿ ಆಗಿನೂ ನಾವು ಸಾಕಬಹುದು. ಯಾಕಂದ್ರೆ ಅದ್ರ ಕೈಲಿ ಸಿಗುವುದಿಲ್ಲ, ಓಡಿ ಹೋಗ್ಬಿಡ್ತಾವ. ಆಮೇಲೆ ರೈತರಿಗೆ ಇದು ವರ್ಷದಲ್ಲಿ 100 ರಿಂದ 120 ತತ್ತಿ ಕೊಡುವಂತ ಕೆಪಾಸಿಟಿಯನ್ನು ಹೊಂದಿದೆ. ಸರ್ ಇದು ಎಷ್ಟು ತಿಂಗಳಾದ್ಮೇಲೆ ಮೊಟ್ಟೆ ಕೊಡಕ್ ಶುರು ಮಾಡುತ್ತೆ ಸರ್? ಇದ್ರ ವಯಸ್ಸು 6 ತಿಂಗಳ ನಂತರ ಮೊಟ್ಟೆ ಚಾಲು ಆಗುತ್ತಾವ ಸರ್. ಓಕೆ, ಜೀವಿತಾವಧಿಯಲ್ಲಿ ಎಷ್ಟು ಮೊಟ್ಟೆ ಕೊಡುತ್ತೆ ಸರ್? 100 ರಿಂದ 120 ಮೊಟ್ಟೆ ರೀ. ಇದು ಮನೆ ಹಿತ್ತಲಲ್ಲೂ ಸಾಕ್ಬೋದು, ಪೌಲ್ಟ್ರಿಲೂ ಸಾಕ್ಬೋದು, ಫಾರ್ಮ್ ಮಾಡಬಹುದು, ಹಿತ್ತಲದಿಂದ ಸಾಕಬಹುದ್ರಿ. ಇದು ಇದು ನಮ್ಮಲ್ಲಿ ಇರುವಂತದ್ದು ಈಗ 6 ತಿಂಗಳ ಮರಿ ಇದಾವೆ. 6 ತಿಂಗಳ ಮರಿ ಇದಾವ. ಇದೇ ವಾರದಿಂದ ಇವ ತತ್ತಿಗಳು ಚಾಲು ಆಗಿದಾರೆ ಸರ್. ಓಕೆ ಸರ್, ಇದು ಏನು ಮಾಂಸದ ಪರ್ಪಸ್ಗೆ ಅಥವಾ ಮೊಟ್ಟೆ ಪರ್ಪಸ್ ಜಾಸ್ತಿ ಸಾಕ್ತಾರೆ? ಮಾಂಸಕ್ಕಾಗಿನೂ ಸಾಕಬಹುದು, ಮೊಟ್ಟೆಗಾಗಿನೂ ಸಾಕಬಹುದು. ಆಮೇಲೆ ಮೊಟ್ಟೆ ಇಡೋದ್ರಿಂದ ಅದೇ ಕಾವು ಕೊಟ್ಟ ಅದೇ ಮರಿ ತೆಗಿತಾರೆ. ವನಶ್ರೀ ತಳಿ ಯಾವಾಗ ಇದು ಮಾಡಿದ್ವಿ ಸರ್, ಅಭಿವೃದ್ಧಿ ಮಾಡಿದ್ವಿ? ರೀಸೆಂಟ್ ಆಗಿ ಮಾಡಿದ್ಯಲ್ಲ? ಈಗ ರೀಸೆಂಟ್ ಆಗಿ ಅಸೀಲ್ ಅನ್ನುವಂತ ತಳಿ ಇದ್ರೆ ಇದು ಕ್ರಾಸ್ ಬೀಡ್ ಆಗಿ ಇದನ್ನ ಈಗ ಆಂಧ್ರದಲ್ಲಿ ಇದು ತಯಾರಿ ಮಾಡಿ ಇದು ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡೋ ಸಂಬಂಧ ಕರ್ನಾಟಕದಲ್ಲಿ ತಂದು ನಮ್ಮ ಕುಕ್ಕುಟ ಮಹಾಮಂಡಳಿ ಅಂತ ನಾವು ರೈತರಿಗೆ ಇದನ್ನ ತೋರಿಸ್ತಾ ಇದ್ದೇವೆ ಸರ್. ಆಮೇಲೆ ಇದು ವಿಡಿಯೋ ನೋಡಿ ಯಾರಾದ್ರೂ ಇದನ್ನ ಪರ್ಚೇಸ್ ಮಾಡ್ಕೋಬೇಕಂದ್ರೆ ಒಂದು ಕಾಂಟ್ಯಾಕ್ಟ್ ನಂಬರ್ ಮಾಡಬಹುದು ಸರ್. ನಮ್ಮಲ್ಲಿ ಕುಕ್ಕುಟ ಮಹಾಮಂಡಳಿದ ಕಚೇರಿ ವೇಳೆಯಲ್ಲಿ ನಮ್ಗೆ ಇದ ನಂಬರಿಗೆ ಫೋನ್ ಮಾಡಿದ್ರಂದ್ರೆ ನಾವು ಹೇಳ್ಬೋದು 0836295161. ಈ ನಂಬರಿಗೆ ನಮ್ಗೆ ಫೋನ್ ಮಾಡಿನೋ ಬುಕ್ನು ಮಾಡಿಸಿ ತಮಗೆ ಎಷ್ಟು ಬೇಕಷ್ಟು ಇದು ಮಾಡ್ಬೋದು. ನಾವು ಒಂದಿನದ ಮರಿ 28 ರೂಪಾಯಿದಂಗೆ ನಾವು ಮಾರಾಟನೂ ಮಾಡ್ತಾ ಇದ್ದೀವಿ. ದೊಡ್ಡ ಮರಿ ಕೊಡಲ್ಲ ಸರ್, ಬರೀ ಒಂದ್ ದಿವಸದ ಮರಿ ಅಷ್ಟೇ? ಇಲ್ಲ, ದೊಡ್ಡ ಮರಿ ಇಲ್ಲ ಸರ್. ನಾವು ದೊಡ್ಡ ಮರಿ ಅಂತ ನಮ್ಮಲ್ಲಿ 2 ವಾರ 3 ವಾರ ಅಥವಾ 5 ವಾರ ಕಡೆ 5 ವಾರದ ಮಟನು ನಾವು ಕೊಡ್ತೇವೆ. ಇದು ವ್ಯಾಕ್ಸಿನೇಷನ್ ನೀವೇ ಮಾಡಿಸ್ಕೊಡ್ತೀರಾ? ಯಾವ ತರ? ನಾವು ವ್ಯಾಕ್ಸಿನೇಷನ್ ಮಾಡಿದ್ದನ್ನ ಮರಿ ಅವ್ರಿಗೆ ಸಪ್ಲೈ ಮಾಡ್ತೇವೆ ಸರ್. ಓಕೆ ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಥ್ಯಾಂಕ್ ಯು ಸರ್.